हरिः ओम्। सुप्रभातम्। श्रावणमास संस्कृतमास संस्कृत भाषा परिचयदे भाषा कलिका मालिकेयल्लि इंदु 12ನೆಯ दिन। इंदु नावु सप्तककारगळ बग्गे तिळ्कोळ्ळोण। इवु प्रश्नवाचकगळु अंत हेळ्तीवि। प्रश्निसुवुदक्के बळसुवंतह क इंद आरंभवागुवंतह 7 पदगळु। इवुगळन्न नावु परिचय माडिकोळ्ळोण। ಈ ಪದಗಳು ಕದ ಅಂದರೆ ಯಾವಾಗ, ಕುತ್ರ ಅಂದರೆ ಎಲ್ಲಿ, ಕಿಯತ್ ಅಥವಾ ಕತಿ ಅಂದರೆ ಎಷ್ಟು, ಕಿಮರ್ಥಂ ಅಂದರೆ ಯಾಕಾಗಿ, ಕುತಃ ಅಂದರೆ ಎಲ್ಲಿಂದ, ಕಥಂ ಅಂದರೆ ಹೇಗೆ, ಕಿಂ ಅಂದರೆ ಏನು ಅಂತ ಈ 7 ಕಕಾರಗಳನ್ನು ವಾಕ್ಯಗಳಲ್ಲಿ ಹೇಗೆ ಬಳಸೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಕದ, ಕದ ಅಂದರೆ ಯಾವಾಗ ಅಂತ. ಇದಕ್ಕೊಂದು ವಾಕ್ಯ, ಭವಾನ್ ಕದಾ ಆಗಚ್ಛತಿ ಅಂದರೆ ತಾವು ಯಾವಾಗ ಬರುತ್ತೀರಿ, ಯಾವಾಗ ಅಂತ ಬಳಸೋದಕ್ಕೆ ಕದಾ ಅಂತ ಒಂದು ಪದವನ್ನು ಬಳಸ್ತೀವಿ. ಕುತ್ರ ಅಂದರೆ ಎಲ್ಲಿಂದ, ಭವಾನ್ ಕುತ್ರ ವಸತಿ ತಾವು ಎಲ್ಲಿ ವಾಸಿಸುತ್ತೀರಿ ಅನ್ನುವುದಕ್ಕೆ ಈ ಕುತ್ರ ಅಂತ ಒಂದು ಪದವನ್ನು ಬಳಸ್ತೀವಿ. ಕಿಯತ್ ಅಂದರೆ ಭವತಃ ಸಮೀಪೆ ಕಿಯತ್ ಧನಂ ಅಸ್ತಿ ಅಂದರೆ ತಮ್ಮ ಹತ್ತಿರ ಎಷ್ಟು ಹಣ ಇದೆ, ಎಷ್ಟು ಅನ್ನೋದಕ್ಕೆ ಇಲ್ಲಿ ಬಳಸ್ತೀವಿ. ಅದೇ ಥರ ಭವತಃ ಗೃಹೆ ಕತಿ ಜನಾಃ ಸಂತಿ, ಇಲ್ಲಿ ನಾವು ತಮ್ಮ ಮನೆಯಲ್ಲಿ ಎಷ್ಟು ಜನರಿದ್ದಾರೆ ಅಂತ ಪ್ರಶ್ನೆ ಕೇಳಿದ್ದೀವಿ. ಮೇಲುಗಡೆ ಕಿಯತ್ ಅಂತ ಕೇಳಿದ್ದೀವಿ, ಎಷ್ಟು ಅಂತ. ಎರಡನೇ ವಾಕ್ಯದಲ್ಲಿ ಕತಿ ಅಂತ ಕೇಳಿದ್ದೀವಿ, ಅದು ಎಷ್ಟು ಅಂತ. ಈ ಮೇಲುಗಡೆ ವಾಕ್ಯದಲ್ಲಿ ಭವತಃ ಸಮೀಪೆ ಕಿಯತ್ ಧನಂ ಅಸ್ತಿ ಅಂದರೆ ಇದು ಪರಿಮಾಣವನ್ನು ಸೂಚಿಸುತ್ತೆ. ಭವತ ಗೃಹೆ ಕತಿ ಜನಾಃ ಸಂತಿ ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ವಾಸಿಸುತ್ತಾರೆ ಅಂದರೆ ಅದು ಸಂಖ್ಯೆಯನ್ನು ತೋರಿಸುತ್ತೆ. ಸಂಖ್ಯಾತ್ಮಕವಾಗಿದ್ದರೆ ಕತಿ ಅಂತ ಬರುತ್ತೆ, ಪರಿಮಾಣ ಆಗಿದ್ದರೆ ಕಿಯತ್ ಅಂತ ಬರುತ್ತೆ. ಇದು ಪ್ರಶ್ನೆವಾಚಕಗಳು. ಇನ್ನು ಮುಂದೆ ಕಿಮರ್ಥಂ ಅಂತ ಒಂದು ಪದ ಸಹ. ಕಿಮರ್ಥಂ ರೋದತಿ, ಒಂದು ಮಗು ಅಳ್ತಾ ಇದೆ, ಒಬ್ಬ ಬಾಲಕ ಅಳ್ತಾ ಇದ್ದಾನೆ. ಸಹ ಕಿಮರ್ಥಂ ರೋದತಿ ಅಂದರೆ ಅವನು ಯಾಕಾಗಿ ಅಳ್ತಾ ಇದ್ದಾನೆ ಅಂತ ಅರ್ಥ. ಕುತಃ ಅಂದರೆ ಎಲ್ಲಿಂದ ಅಂತ. ಭವತಿ ಕುತಃ ಆಗಚ್ಛತಿ, ನೀನು ಎಲ್ಲಿಂದ ಬರುತ್ತೀಯಾ ಅಂದರೆ ತಾವು ಎಲ್ಲಿಂದ ಬರುತ್ತೀರಿ ಅಂತಲೂ ಅರ್ಥ ಆಗತ್ತೆ. ಎಲ್ಲಿಂದ ಅನ್ನೋದಕ್ಕೆ ಕುತಃ ಶಬ್ದವನ್ನು ಬಳಸ್ತೇವೆ. ಕಥಂ ಅಂದರೆ ಹೇಗೆ ಅಂತ. ಭವತಃ ಸ್ವಾಸ್ಥ್ಯ ಕಥಂ ಅಸ್ತಿ ಅಂದರೆ ತಮ್ಮ ಆರೋಗ್ಯ ಹೇಗಿದೆ ಅನ್ನೋದಕ್ಕೆ ಕಥಂ ಅನ್ನೋ ಒಂದು ವಾಚಕವನ್ನು ಬಳಸ್ತೀವಿ. ಭವತಃ ಪುತ್ರಸ್ಯ ನಾಮ ಕಿಂ ಅಂದರೆ ತಮ್ಮ ಮಗನ ಹೆಸರೇನು ಅಂತ ಕೇಳಲು ಕಿಂ ಪದವನ್ನು ನಾವು ಬಳಸ್ತೀವಿ. ಹೀಗೆ ಈ ಪ್ರಶ್ನಾವಾಚಕಗಳನ್ನು ನಾವು ಬಳಸುವುದನ್ನು ಬೇರೆ ಬೇರೆ ವಾಕ್ಯಗಳನ್ನು ರಚಿಸುವುದರ ಮೂಲಕ ಕಲಿತುಕೊಳ್ಳುವಂತಹ ಅಭ್ಯಾಸವನ್ನು ಮಾಡಬಹುದು. ಸಂಸ್ಕೃತದಲ್ಲಿ ಸುಭಾಷಿತಗಳು ಅಂತ ಇವೆ. ಈ ಸುಭಾಷಿತಗಳು ಒಂದೊಂದು ಶ್ಲೋಕದಲ್ಲಿ ಸಾಕಷ್ಟು ಅರ್ಥವನ್ನು, ಸಂದೇಶವನ್ನು, ನೀತಿಯನ್ನು ತಿಳಿಸುತ್ತೆ. ಇವತ್ತು ನಾವು ಒಂದು ಸುಭಾಷಿತವನ್ನು ತಮಗೆ ಪರಿಚಯ ಮಾಡಿಕೊಡುತ್ತಿದ್ದೇವೆ. ಯಥಾಧೇನು ಸಹಸ್ರೇಶು ವತ್ಸಃ ಪ್ರಾಪ್ನೋತಿ ಮಾತರಂ ತಥಾ ಪೂರ್ವಕೃತಂ ಕರ್ಮ ಕರ್ತಾರಂ ಅನುಗಚ್ಛತಿ ಅಂತ. ಅಂದರೆ ಯಥಾಧೇನು ಸಹಸ್ರೇಶು, ಸಾವಿರ ಗೋವುಗಳ ಮಧ್ಯದಲ್ಲಿ ವತ್ಸಃ ಪ್ರಾಪ್ನೋತಿ ಮಾತರಂ ಅಂದರೆ ಕರು ತನ್ನ ತಾಯಿಯನ್ನೇ ಹಿಂಬಾಲಿಸುತ್ತಂತೆ. ಹೇಗೆ ಅಂದರೆ ಒಂದು ಹಸು ಒಂದು ಕರುವಿಗೆ ಜನ್ಮ ನೀಡಿದೆ, ಹಸು ಮೇಯಕ್ಕೆ ಹೋಗಿರುತ್ತೆ, ಸಾಯಂಕಾಲ ಅದು ಗೋವಿನ ಹಿಂಡಿನೊಂದಿಗೆ ವಾಪಸ್ ಬರುತ್ತೆ. ಈ ಕರು ತನ್ನ ತಾಯಿಗೋಸ್ಕರ ಕಾಯ್ತಾ ಇರುತ್ತೆ. ಆ ಗೋವಿನ ಸಾವಿರಾರು ಗೋವಿಗಳ ಒಂದು ಮಂದಿ ಅವರೆಲ್ಲ ಒಳಗಡೆ ಬಂದರೂ ಕೂಡ ಈ ಕರು ಆಗಿರೋದು ತನ್ನ ತಾಯಿಯನ್ನೇ ಹುಡುಕೊಂಡೋಗಿ ಅಲ್ಲೇ ಹಾಲು ಕುಡಿಯುತ್ತಂತೆ. ನಮ್ಮ ಮನುಷ್ಯರ ಆ ಥರ ಅಲ್ಲ, ಒಂದು ಹುಟ್ಟಿದ ಮಗುವಿಗೆ ತನ್ನ ತಾಯಿಯನ್ನು ಗುರುತಿಸೋಕ್ಕೆ 3-4 ತಿಂಗಳು ಬೇಕು. ಯಾವ ತಾಯಿ ಹತ್ರ ಹೋಗಿ ಮಲಗಿಸಿದ್ರೂ ಅದು ಹಾಲು ಕುಡಿಯುತ್ತೆ, ಆ ಮಗು ಗೊತ್ತಾಗೋದಿಲ್ಲ. ಆದರೆ ಈ ಕರುವಿಗೆ ಗೊತ್ತಾಗುತ್ತಂತೆ ತನ್ನ ತಾಯಿ ಯಾರು ಅಂತ. ಹಾಗೆಯೇ ತಥಾ ಪೂರ್ವಕೃತಂ ಕರ್ಮ, ನಮ್ಮ ಹಿಂದಿನ ಜನ್ಮಗಳಲ್ಲಿ ನಾವು ಮಾಡಿದಂತಹ ಕರ್ಮಗಳು ಕರ್ತಾರಂ ಅನುಗಚ್ಛತಿ ಅಂದರೆ ನಾವು ಕರ್ತಾರರು ಎಷ್ಟೇ ಜನ್ಮಗಳಿತ್ತಿದ್ರು ಕೂಡ ನಮ್ಮ ಕರ್ಮ ಫಲ ನಮ್ಮನ್ನು ಅನುಸರಿಸುತ್ತೆ. ಅಂದರೆ ನಾವು ಈಗ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಮುಂದಿನ ಜನ್ಮದಲ್ಲಿ ನಮಗೆ ಒಳ್ಳೆಯದೇ ಆಗುತ್ತೆ. ನಾವು ಇವತ್ತು ಕೆಟ್ಟ ಕೆಲಸಗಳನ್ನು ಮಾಡಿದರೆ ಮುಂದಿನ ಜನ್ಮದಲ್ಲಿ ಅದರ ಫಲವನ್ನು ಅನುಭವಿಸಬೇಕಾಗತ್ತೆ.
ಅದೇ ರೀತಿಯಲ್ಲಿ ಹಿಂದಿನ ಜನ್ಮದಲ್ಲಿ ನಾವೇನಾದರೂ ತಪ್ಪು ಮಾಡಿದರೆ ಅದರ ಶಿಕ್ಷೆಯನ್ನು ಈಗ ಅನುಭವಿಸ್ತಾ ಇರ್ತೀವಿ. ಹಿಂದಿನ ಜನ್ಮದಲ್ಲಿ ಒಳ್ಳೆ ಕೆಲಸ ಮಾಡಿದರೆ ಅದರ ಒಳ್ಳೆಯ ಫಲವನ್ನು ಕೂಡ ನಾವು ಅನುಭವಿಸ್ತೀವಿ. ಈ ಒಂದು ಸುಭಾಷಿತದ ಸಂದೇಶ ಇದು. ಇನ್ನು ನಮ್ಮ ಆಯುರ್ವೇದದಲ್ಲಿ ದಿನಚರ್ಯ ಅಂತ ಇದೆ. ನಮ್ಮ ದಿನಚರಿ ಹೇಗಿರಬೇಕು ಅಂತ, ದಿನಚರ್ಯಾಂ ನಿಶಾಚರ್ಯಾಂ ಋತುಚರ್ಯಾಂ ಯಥೋದಿತಾಂ ಆಚರನ್ ಪುರುಷಃ ಸ್ವಸ್ಥಃ ಸದಾ ಭವತಿ ನಾನ್ಯಥ. ಅಂದರೆ ದಿನಚರ್ಯೆಯನ್ನು, ರಾತ್ರಿಚರ್ಯೆಯನ್ನು, ಋತುಚರ್ಯೆಯನ್ನು ಹೇಗೆ ಹೇಳಿದೆಯೋ ಶಾಸ್ತ್ರ ಹಾಗೆ ಆಚರಣೆ ಮಾಡುವಂತಹ ಪುರುಷನು ಸದಾ ಆರೋಗ್ಯದಿಂದ ಇರ್ತಾನೆ ಅಂತ ಈ ಒಂದು ಅರ್ಥ. ಈ ದಿನಚರ್ಯೆ ಹೇಗಿರಬೇಕು ಅಂತ ಒಂದು ಹೇಳುತ್ತೆ ಆ ಒಂದು, ಅದು ಒಂದು ಸುಭಾಷಿತ ಅಥವಾ ಒಂದು ಶ್ಲೋಕ. ಅದು ಹೇಳುತ್ತೆ ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಠೆ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಉಷಃಪಾನಂ ಅಂತ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿಬೇಕಂತೆ. ಮಲಮೂತ್ರ ವಿಸರ್ಜನಂ ಅಂದರೆ ನೀರು ಚೆನ್ನಾಗಿ ನೀರು ಕುಡಿದ ಮೇಲೆ ನಾವು ಮಲಮೂತ್ರ ವಿಸರ್ಜನೆಗಳನ್ನು ಮಾಡಬೇಕಂತೆ. ಅದಾದ ಮೇಲೆ ದಂತದಾವನಂ ಅಂದರೆ ಹಲ್ಲುಜ್ಜುವುದು, ಶಿರಸ್ನಾನಂ ತಲೆಗೆ ಸ್ನಾನ ಮಾಡಬೇಕು, ಇಷ್ಟ ದೈವ ಪ್ರಾರ್ಥನಂ ತದನಂತರ ನಮ್ಮ ನಮ್ಮ ಇಷ್ಟ ದೇವತೆಗಳಿಗೆ ನಾವು ಪ್ರಾರ್ಥನೆಯನ್ನು ಪೂಜೆಯನ್ನು ಮಾಡಬೇಕು, ವ್ಯಾಯಾಮಂ ಅಂದರೆ ಶಾರೀರಿಕವಾಗಿ ಒಂದಷ್ಟು ವ್ಯಾಯಾಮವನ್ನು ಮಾಡಬೇಕು, ತದನಂತರ ಸ್ವಾಧ್ಯಾಯಂ ಅಂದರೆ ನಮ್ಮ ನಮ್ಮ ಕೆಲಸಗಳನ್ನು ನೋಡಿಕೊಳ್ಳಬೇಕು ಅಂತ ಇದು ದಿನಚರ್ಯೆ ಹೇಗಿರಬೇಕು ಅಂತ ಆಯುರ್ವೇದ ಶಾಸ್ತ್ರ ಹೇಳುತ್ತೆ. ಈ ಪ್ರಾತರ್ವಿಧಿಯಲ್ಲಿ ಬಳಸುವಂತಹ ಈ ಪದಗಳನ್ನು ನಾವು ನೆನಪಿಟ್ಟುಕೊಂಡು ಅರ್ಥ ಮಾಡಿಕೊಳ್ಳೋಣ. ಉತ್ಥಾನಂ ಅಂದರೆ ಎದ್ದೇಳುವುದು, ದಂತದಾವನಂ ಅಂದರೆ ಹಲ್ಲುಜ್ಜುವುದು, ಜಲಪಾನಂ ಅಂದರೆ ನೀರು ಕುಡಿಯುವುದು, ಮಲಮೂತ್ರ ವಿಸರ್ಜನಂ ಅಂದರೆ ನಾವು ಶೌಚಾಲಯಕ್ಕೆ ಹೋಗಿ ಮಲಮೂತ್ರಗಳನ್ನು ವಿಸರ್ಜಿಸುವುದು, ಸ್ನಾನಂ ಅಂದರೆ ಸ್ನಾನ, ವ್ಯಾಯಾಮಂ ಅಂದರೆ ಯೋಗ ಮತ್ತು ವ್ಯಾಯಾಮ, ಯೋಗಾಭ್ಯಾಸ ಅಂದರೆ ಅದು ಯೋಗಾಭ್ಯಾಸ ಇರುತ್ತೆ, ಇಷ್ಟ ದೈವ ಪ್ರಾರ್ಥನಂ ಅಂದರೆ ಇಷ್ಟ ದೇವರನ್ನು ಪ್ರಾರ್ಥಿಸುವುದು, ಪೂಜಾಂ ಅಂದರೆ ಪೂಜೆ ಮಾಡುವುದು, ಅಲ್ಪಾಹಾರಂ ಅಂದರೆ ತಿಂಡಿ ತಿನ್ನುವುದು, ಭೋಜನಂ ಅಂದರೆ ಭೋಜನವನ್ನು ಸೇವಿಸುವುದು, ವಿಶ್ರಾಮಂ ಅಂದರೆ ನಾವು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದು, ಭಜನಾಂ ಅಂದರೆ ನಾವು ಭಜನೆಯನ್ನು ಮಾಡುವುದು, ಸ್ವಾಧ್ಯಾಯಂ ಅಂದರೆ ಸ್ವಾಧ್ಯಾಯ ಅಂದರೆ ತಮ್ಮ ತಮ್ಮ ಕೆಲಸಗಳನ್ನು ಮಾಡುವುದು ಅಂತ, ಶಯನಂ ಅಂದರೆ ನಾವು ಮಲಿಕೊಳ್ಳುವುದು ಅಂತ. ಇದು ನಮ್ಮ ಈ ವಿಧಿಗಳು, ನಾವು ಬೆಳಗ್ಗೆಯಿಂದ ಸಂಜೆಯವರೆಗೂ ಮಾಡುವಂತಹ ವಿಧಿಗಳು ಈ ರೀತಿಯಲ್ಲಿ ಕರೆಯಲ್ಪಡುತ್ತೆ. ಹೀಗೆ ನಾವು ಸಂಸ್ಕೃತದಲ್ಲಿ ನಾವು ಮಾಡುವಂತಹ ಎಲ್ಲ ಕ್ರಿಯೆಗಳು, ನಾವು ಬಳಸುವಂತಹ ಪದಗಳು, ಸಂದರ್ಭಗಳು ಇವೆಲ್ಲವೂ ಒಂದೊಂದು ವಾಕ್ಯದ ಮೂಲಕ ನಮ್ಮ ಗಮನಕ್ಕೆ ಬರ್ತಾ ಇರುತ್ತೆ. ಇದನ್ನು ಸಂಗ್ರಹ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಈ ಒಂದು ಭಾಷಾ ಕಲಿಕೆಯನ್ನು ಮುಂದುವರಿಸೋಣ. ಧನ್ಯವಾದ. ಧನ್ಯವಾದಗಳು.